ಮೋಟೋ ಅಂತ ಹೇಳ್ತಿದ್ದಲ್ವಾ, ಅಂದ್ರೆ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ನೀವೇ ಕೇಳಿಸ್ಕೊಂಡ್ರಲ್ಲ, ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕಾವ್ಯ ಅವರು ಹೇಳ್ತಿರ್ತಕ್ಕಂಥ ಪದವನ್ನು. ಹೌದು, ಇಡೀ ಕರ್ನಾಟಕವೇ ಕಾಯ್ತಿರ್ತಕ್ಕಂಥ ವಿಷಯ ಯಾವುದು ಅಂದರೆ ಗಿಲ್ಲಿಯವರ ಮದುವೆ. ಗಿಲ್ಲಿಯವರ ಮದುವೆ ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಮ್ಯಾರೇಜಾ ಅಂತಕ್ಕಂಥದ್ದನ್ನು ಕಾವ್ಯ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ ಬಂಧುಗಳೇ. ನಮ್ಮ ಗಿಲ್ಲಿ ನಟ ಅವರ ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂದರೆ ನಮ್ಮ ಗಿಲ್ಲಿ ನಟರವರು ಮದುವೆ ಯಾವಾಗ ಆಗ್ತಾರೆ ಅಂತ. ಬಿಗ್ ಬಾಸ್ಗೂ ಮೊದಲು ಗಿಲ್ಲಿಯವರನ್ನ ಮದುವೆಯ ಬಗ್ಗೆ ಕೇಳಿದಾಗ ಅವರು ಹೇಳ್ತಿದ್ದು ಒಂದೇ ಮಾತು, ನಮ್ಮಂಥವರಿಗೆ ಎಲ್ಲಿ ಹೆಣ್ಣು ಕೊಡ್ತಾರೆ, ನಮ್ಮಂಥವರಿಗೆ ಹುಡುಗಿರು ಬೀಳೋದಿಕ್ಕೆ ಸಾಧ್ಯನಾ ಅಂತ. ಬಿಗ್ ಬಾಸ್ ಮುಗಿದ ನಂತರ ನಮ್ಮ ಗಿಲ್ಲಿ ನಟರವರ ಅಭಿಮಾನಿಗಳ ಆಸೆಯ ಏನಪ್ಪ ಅಂದರೆ ಗಿಲ್ಲಿಯವರು ಕಾವ್ಯ ಅವರನ್ನು ಮದುವೆ ಆಗಬೇಕು ಅಂತ ಸಾಲು ಫೋಟೋಗಳನ್ನು ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಅದು ಈಗಲೂ ಕೂಡ ಮುಂದುವರೆದಿದ್ದು ಅವರ ಅಭಿಮಾನದ ಆಸೆಯ ಅತಿ ಎತ್ತರಕ್ಕೆ ಬೆಳೆದು ನಿಂತಿದೆ ಬಂಧುಗಳೇ. ಇವರಿಬ್ಬರ ಮದುವೆ ಕುರಿತಾದಂಥ ವಿಡಿಯೋಗಳನ್ನೆಲ್ಲ ಅನಿಮೇಷನ್ ಮೂಲಕ ಮಾಡಿ ಹರಿಬಿಟ್ಟಿದ್ದಾರೆ. ಜೊತೆಗೆ ಅವರ ವಿಧವಾದ ಫೋಟೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮುಗಿದ ನಂತರ ಗಿಲ್ಲಿ ಅವರ ಫೇಮ್ ಹೆಚ್ಚಾಗಿದೆ. ಇವರನ್ನು ಮದುವೆ ಆಗೋದಕ್ಕೆ ಹೆಣ್ಮಕ್ಳು ಕ್ಯೂ ಅಲ್ಲಿ ನಿಲ್ಲುವಂತಾಗಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಕಾವ್ಯ ಅವರು ಒಂದು ಶೋನಲ್ಲಿ ಈ ರೀತಿ ಹೇಳಿದ್ದಾರೆ. ನಮ್ಮ ಗಿಲ್ಲಿ ನಟರಾಜ್ ಅವರು ಕಾವ್ಯ ಅವರ ಜೊತೆ ಶೇರ್ ಮಾಡಿಕೊಂಡಂತಹ ಮದುವೆಯ ವಿಚಾರದ ಜೋಕೊಂದನ್ನು ಇವರು ಕ್ರ್ಯಾಕ್ ಮಾಡಿದ್ದಾರೆ. ಆ ಜೋಕ್ ಅಂತೂ ಅದ್ಭುತವಾಗಿದ್ದು ಎಲ್ಲರನ್ನೂ ನಗೆಗಡಲಿಗೆ ತೇಲುವಂತೆ ಮಾಡಿದೆ. ಕಾವ್ಯ ಅವರ ಮಾತಲ್ಲೇ ಅದನ್ನು ನೀವು ಕೇಳಿ. ಯಾರೋ ಲವ್ ಮಾಡಿರೋದ್ರೆ ಮದುವೆ ಆಗಿರ್ತೀವಿ ಅನ್ನೋದು ನೀವು ಕ್ರ್ಯಾಕ್ ಮಾಡಿದ್ರು, ನನಗೆ ಸಿಕ್ಕಾಪಟ್ಟೆ ಲೈಕ್ ಆಯ್ತು. ಹೌದಲ್ಲ ಬಂಧುಗಳೇ, ಗಿಲ್ಲಿಯವರ ಮಾತುವನ್ನು ಕಾವ್ಯ ಅವರು ಹೇಳಿದ ರೀತಿ ಮಾತ್ರ ಅದ್ಭುತವಾಗಿತ್ತು. ನಾವು ಲವ್ ಮ್ಯಾರೇಜ್ ಆದರೂ ಅರೇಂಜ್ ಮ್ಯಾರೇಜ್ ಆದರೂ ಕೂಡ ಯಾರೇ ಒಬ್ಬರು ಲವ್ ಮಾಡಿರೋರನ್ನ ನಾವು ಮದುವೆ ಆಗ್ತೀವಿ ಅಂತ. ಇದು ಗಿಲ್ಲಿಯವರ ಸ್ಪಾಂಟೇನಿಯಸ್ ಆದಂತಹ ಮಾತು. ನಿಮಗೇನನ್ನಿಸ್ತಾ ಇದೆ? ನಮ್ಮ ಗಿಲ್ಲಿ ನಟರವರು ಲವ್ ಮ್ಯಾರೇಜ್ ಆಗ್ತಾರಾ ಅಥವಾ ಅರೇಂಜ್ ಮ್ಯಾರೇಜ್ ಆಗ್ತಾರಾ ಅಂತ ಕಾಮೆಂಟ್ ಮಾಡಿ. ನಮ್ಮ ಗಿಲ್ಲಿ ನಟರಾಜ್ ಅವರ ಕುರಿತಾದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ. ಹಾಗೇನೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತವೆ. ಅಲ್ಲಿಯವರೆಗೂ ಕೂಡ ಟೇಕ್ ಕೇರ್ ಅಂಡ್ ಬಾಯ್. ಧನ್ಯವಾದಗಳು.